ನಮಸ್ಕಾರ ಸ್ನೇಹಿತರೆ, ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್. ಇಂದಿನ ವಿಡಿಯೋದಲ್ಲಿ ನಾವು ಹೊಸದಾಗಿ ಜನಿಸಿದ ಮಕ್ಕಳಲ್ಲಿ ಸಾಮಾನ್ಯವಾಗಿ ಕಾಣಿಸಿಕೊಳ್ಳುವ ಬಿಕ್ಕಳಿಕೆ ಅಂದರೆ ಹಿಕ್ಕಪ್ಸ್ ಮತ್ತು ತೇಗಿಸುವುದು ಬರ್ಫಿಂಗ್ ಬಗ್ಗೆ ಸಂಪೂರ್ಣ ಮಾಹಿತಿನ ತಿಳಿದುಕೊಳ್ಳೋಣ. ಈ ವಿಡಿಯೋ ಕೊನೆಯವರೆಗೂ ನೋಡಿ, ಏಕೆಂದರೆ ಪ್ರತಿಯೊಬ್ಬ ಹೊಸ ಪೋಷಕರಿಗೆ ಇದು ತುಂಬ ಉಪಯುಕ್ತವಾಗಿದೆ. ಹಾಗಾದರೆ ಬನ್ನಿ ಸ್ನೇಹಿತರೆ ನೋಡೋಣ. ಬಿಕ್ಕಳಿಕೆ ಎಂದರೇನು? ಬಿಕ್ಕಳಿಕೆ ಎಂದರೆ ಉಸಿರಾಟಕ್ಕೆ ಸಹಾಯ ಮಾಡುವ ಡಯಾಫ್ರಮ್ ಎಂಬ ಸ್ನಾಯು ಹಠಾತ್ತನೆ ಕುಗ್ಗಿದಾಗ ಇದು ನಡೆಯುವ ಸಾಮಾನ್ಯ ಕ್ರಿಯೆಯಾಗಿದೆ. ಇದರಿಂದ ಹಿಕ್ ಹಿಕ್ ಎಂಬ ಶಬ್ದ ಬರುತ್ತದೆ. ಹೆಚ್ಚಿನ ಸಂದರ್ಭಗಳಲ್ಲಿ ಇದು ಯಾವುದೇ ಕಾಯಿಲೆಯ ಲಕ್ಷಣವಲ್ಲ. ಹಾಗಾದರೆ ಮಕ್ಕಳಲ್ಲಿ ಬಿಕ್ಕಳಿಕೆ ಏಕೆ ಬರುತ್ತದೆ? ಹಾಲನ್ನು ತುಂಬ ಬೇಗ ಕುಡಿದಾಗ ಹಾಲಿನ ಜೊತೆ ಗಾಳಿಯು ಒಳಗೆ ಹೋಗ್ತದೆ. ಆವಾಗ ಹೊಟ್ಟೆ ತುಂಬುವುದು, ಹಠಾತ್ ತಾಪಮಾನ ಬದಲಾವಣೆಯಾಗುತ್ತೆ, ಡಯಾಫ್ರಮ್ ಇನ್ನೂ ಸಂಪೂರ್ಣ ಬೆಳೆಯದೇ ಇರುವುದರಿಂದ. ಬಿಕ್ಕಳಿಕೆ ಬಂದರೆ ಏನು ಮಾಡಬೇಕು? ಹಾಗಾದರೆ ಬಿಕ್ಕಳಿಕೆ ಬಂದರೆ ಮಗುವನ್ನು ನೇರವಾಗಿ ಹಿಡಿದುಕೋಬೇಕು. ಅಗತ್ಯವಿದ್ದರೆ ಮತ್ತೆ ಸ್ವಲ್ಪ ಎದೆ ಹಾಲನ್ನು ಕುಡಿಸ್ಬೇಕು. ಮಗುವನ್ನು ಶಾಂತವಾಗಿಡಬೇಕು. ಹೆಚ್ಚಿನ ಸಂದರ್ಭಗಳಲ್ಲಿ ಬಿಕ್ಕಳಿಕೆ ಕೆಲವು ನಿಮಿಷಗಳಲ್ಲಿ ತಾನಾಗಿಯೇ ನಿಲ್ಲುತ್ತದೆ. ಹಾಗಾದರೆ ಏನು ಮಾಡಬಾರ್ದು? ಬಿಕ್ಕಳಿಕೆ ಬಂದಾಗ ಏನು ಮಾಡಬಾರ್ದು ಅಂದರೆ ಮಗುವನ್ನು ಹೆದರಿಸಬಾರ್ದು. ನೀರು ಅಥವಾ ಜೇನುತುಪ್ಪ ನೀಡಬಾರ್ದು. ಅಂದರೆ ಅದು 6 ತಿಂಗಳಿನ ಒಳಗಿನ ಮಕ್ಕಳಿಗೆ. ಅಗತ್ಯವಿದ್ದರೆ ಮತ್ತೆ ಸ್ವಲ್ಪ ಎದೆಹಾಲು ನೀಡಬೇಕು. ಮಗುವನ್ನು ಶಾಂತವಾಗಿರಿಸಬೇಕು. ಹೆಚ್ಚಿನ ಸಂದರ್ಭಗಳಲ್ಲಿ ಬಿಕ್ಕಳಿಕೆ ಕೆಲವು ನಿಮಿಷಗಳಲ್ಲಿ ತಾನಾಗಿಯೇ ನಿಲ್ಲುತ್ತದೆ. ಹಾಗಾದರೆ ಏನು ಮಾಡಬಾರ್ದು? ಮಗುವನ್ನು ಹೆದರಿಸಬಾರ್ದು, ನೀರು ಜೇನು ಕೊಡಬಾರ್ದು, ಮೂಗು ಬಾಯಿಯನ್ನು ಮುಚ್ಚಬಾರ್ದು, ಬಲವಾಗಿ ಬೆನ್ನಿಗೆ ಹೊಡಿಬಾರ್ದು. ಮತ್ತು ಬರ್ಫಿಂಗ್ ಬಗ್ಗೆ ನೋಡೋಣ. ತೇಗಿಸುವುದು ಅಂದರೆ ಮಗು ಹಾಲು ಕುಡಿಯುವಾಗ ಹೊಟ್ಟೆಯೊಳಗೆ ಸೇರಿದ ಗಾಳಿ ಬಾಯಿಯ ಮೂಲಕ ಹೊರತೆಗೆಯುವುದನ್ನು ತೇಗಿಸುವುದು ಅಂತ ಕರೀತಾರೆ. ಇದು ಮಗುವಿಗೆ ಆರಾಮ ನೀಡುತ್ತದೆ, ವಾಂತಿ, ಗ್ಯಾಸ್, ಅಸ್ವಸ್ಥತೆಯನ್ನು ಕಡಿಮೆ ಮಾಡುತ್ತದೆ. ತೇಗಿಸುವುದು ಏಕೆ ಮುಖ್ಯ ಅಂದರೆ ಹೊಟ್ಟೆಲಿರೋ ಗಾಳಿ ಹೊರಗಡೆ ಬಂದಾಗ ಮಗು ಹೊಟ್ಟೆ ಉಬ್ಬರ ಆಗುತ್ತೆ. ಇದರಿಂದ ಮಗು ಹೊಟ್ಟೆ ತುಂಬ ಹಾಲು ಕುಡಿದು ಆರೋಗ್ಯವಾಗಿರುತ್ತದೆ. ಹೆಚ್ಚಿನ ಸಂದರ್ಭಗಳಲ್ಲಿ ಮಗು ಬೆಳವಣಿಗೆ ಎಲ್ಲ ತಾಯಿ ತಂದೆ ಪೋಷಕರಿಗೆ ಬಹಳ ಮುಖ್ಯವಾಗಿರುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ತೇಗ್ಸೋದನ್ನು ಮಾತ್ರ ಮರಿಬೇಡಿ. ಅದು ಹಗಲೇ ಆಗಿದ್ರೂ ಸರಿ, ರಾತ್ರಿನೇ ಆಗಿದ್ದರೂ. ಥ್ಯಾಂಕ್ ಯು. ವೆಲ್ಕಮ್. ಸಬ್ಸ್ಕ್ರೈಬ್ ಮಾಡಿ.